ನಮಸ್ಕಾರ ವೀಕ್ಷಕರೇ. ದಾಲ್ಚಿನ್ನಿ ಅಥವಾ ಚಕ್ಕೆಯ ಔಷಧೀಯ ಗುಣಗಳನ್ನು ಇಂದು ಅರಿಯೋಣ. ದಾಲ್ಚಿನ್ನಿಯನ್ನು 4 ಚಿಟಿಕೆಯಷ್ಟು ರಾತ್ರಿ ನೀರಿನಲ್ಲಿ ಹಾಕಿಟ್ಟು ಮರುದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸಿದರೆ ದೇಹದ ಕೊಲೆಸ್ಟ್ರಾಲ್ ಹಾಗೂ ಕೊಬ್ಬು ಕಡಿಮೆಯಾಗುತ್ತದೆ. ಕೆಮ್ಮು ಕಫವಿರುವಾಗ 1 ಚಮಚ ದಾಲ್ಚಿನ್ನಿ ಹುಡಿಗೆ 2 ಚಮಚ ಜೇನು ಬೆರೆಸಿ ಸೇವಿಸಿದರೆ ಕೆಮ್ಮು ಕಫ ದಮ್ಮು ಶಮನವಾಗುತ್ತದೆ. ಬೆಚ್ಚಗೆ ನೀರಿಗೆ 1/2 ಚಮಚ ಕಾಳುಮೆಣಸಿನ ಹುಡಿ, 1 ಚಮಚ ದಾಲ್ಚಿನ್ನಿ ಹುಡಿ, ಸ್ವಲ್ಪ ಕಲ್ಲು ಸಕ್ಕರೆ ಬೆರೆಸಿ ಸೇವಿಸಿದರೆ ದೀರ್ಘಕಾಲೀನ ಕೆಮ್ಮು ಅಲರ್ಜಿ ನೆಗಡಿ ಶಮನವಾಗುತ್ತದೆ. ಸಾಂಕ್ರಾಮಿಕ ಬಗೆಯ ಜ್ವರವಿರುವಾಗ 1 ಚಮಚ ದಾಲ್ಚಿನ್ನಿ ಹುಡಿಗೆ 1 ಚಮಚ ಜೇನು ಚಿಟಿಕೆ ಯಾಲಕ್ಕಿ ಬೆರೆಸಿ ಸೇವಿಸಿದರೆ ಜ್ವರ ಹಾಗೂ ಕೆಮ್ಮು ಕಫ ಅಲರ್ಜಿ ಶಮನವಾಗುತ್ತದೆ. ದಾಲ್ಚಿನ್ನಿಯನ್ನು ಬಿಸಿನೀರಿನಲ್ಲಿ ತೇದಿ ಹಣೆಗೆ ಪಟ್ಟು ಹಾಕಿದರೆ ತಲೆನೋವು ಶಾಮಕ. ದಾಲ್ಚಿನ್ನಿ ಪುಡಿಯನ್ನು ಕೊಬ್ಬರಿ ಎಣ್ಣೆಯಲ್ಲಿ ಬೆರೆಸಿ ಬೆಚ್ಚಗೆ ಮಾಡಿ ಸಂಧಿಶೂಲ ಇರುವ ಭಾಗದಲ್ಲಿ ಲೇಪಿಸಿದರೆ ನೋವು ಶಮನವಾಗುತ್ತದೆ. ಜೊತೆಗೆ 1 ಕಪ್ ನೀರಿನಲ್ಲಿ 1/2 ಚಮಚ ದಾಲ್ಚಿನ್ನಿ ಹುಡಿ ಹಾಗೂ 1 ಚಮಚ ಜೇನು ಬೆರೆಸಿ ಸೇವಿಸಿದರೂ ಸಂಧಿಶೂಲ ಶಮನಕ್ಕೆ ಹಿತಕರ. ಹಲ್ಲು ನೋವು ಇರುವಾಗ ಹತ್ತಿಯನ್ನು ದಾಲ್ಚಿನ್ನಿ ಹುಡಿಯಲ್ಲಿ ಅದ್ದಿ ನೋವಿರುವ ಭಾಗದಲ್ಲಿ ಇರಿಸಿದರೆ ಹಲ್ಲು ನೋವು ಶಮನವಾಗುತ್ತದೆ. ಋತುಸ್ರಾವ ಅಧಿಕವಿರುವಾಗ ಮಹಿಳೆಯರಲ್ಲಿ ದಾಲ್ಚಿನ್ನಿ ಪುಡಿಯನ್ನು ಕಷಾಯ ಮಾಡಿ ಸೇವಿಸಿದರೆ ಅಧಿಕ ಸ್ರಾವ ಶಮನವಾಗುತ್ತದೆ. ಹೊಟ್ಟೆನೋವು, ಹೊಟ್ಟೆ ಉಬ್ಬರ, ಭೇದಿ ಇರುವಾಗ ದಾಲ್ಚಿನ್ನಿ ಪುಡಿಯನ್ನು 1 ಚಮಚ ಜೇನಿನ ಜೊತೆಗೆ ಸಮ ಪ್ರಮಾಣದಲ್ಲಿ ಸೇವಿಸಿದರೆ ಶಮನಕಾರಿ. ದಾಲ್ಚಿನ್ನಿ ಹಾಗೂ ಲವಂಗದ ಹುಡಿ ಬೆರೆಸಿ ಕಷಾಯ ಮಾಡಿ ಸೇವಿಸಿದರೆ ವಾಂತಿ ಶಮನವಾಗುತ್ತದೆ. ಕಜ್ಜಿ, ತುರಿಕೆ, ಗಜಕರಣ ಮುಂತಾದವುಗಳಿಗೆ ಜೇನು ಹಾಗೂ ದಾಲ್ಚಿನ್ನಿಯ ಹುಡಿಯ ಮಿಶ್ರಣವನ್ನು ಲೇಪಿಸಿದರೆ ಶಮನಕಾರಿ. ಟ್ರೈ ಮಾಡಿ ನೋಡಿ ಈ ಮನೆಮದ್ದುಗಳನ್ನು. ಧನ್ಯವಾದಗಳು.